ರಾಮ ರಾಮ ಗೋವಿಂದ, ಆಂಜನೇಯ ವರ್ಧ ಗೋವಿಂದ, ಮುಜಕುಂದ ವರ್ಧ ಗೋವಿಂದ, ರಾಮಯ್ಯನವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಿ ಗೋವಿಂದ. ಜಯ ನಮ ಪಾರ್ವತಿ ಪತಯೇ. ಈ ಜಗತ್ತಿನಲ್ಲಿ ಸ್ವರ್ಗ ಇದೆಯಂತೆ. ಎಲ್ಲಿ? ಅಮ್ಮನ ಮಡಿಲು, ಅಪ್ಪನ ಹೆಗಲು, ಇದು ಸ್ವರ್ಗ ಅಂತ. ಅಮ್ಮನ ಮಡಿಲು ಸ್ವರ್ಗ, ತಾಯಿ ತೊಡೆ ಮೇಲೆ ತಲೆ ಇಟ್ಟು ಮಲಗೋದು. ಅಪ್ಪನ ಹೆಗಲು ಕೂಡ ಸ್ವರ್ಗ. ಒಂದು ದೊಡ್ಡ ಜಾತ್ರೆ ನಡೀತಾ ಇತ್ತು. ಒಬ್ಬ ತಂದೆ ತನ್ನ ಮಗುನ ಹೆಗಲ ಮೇಲೆ ಹೊತ್ತುಕೊಂಡಿದ್ದ. ಆ ಜಾತ್ರೆ ಚಂದ ನೋಡಿ ಆ ಮಗು ಎರಡೂ ಕೈ ತಡ್ತಾ ಕೇಕೆ ಆಗ್ತಿತ್ತು. ಆ ಜಾತ್ರೆ 100 ಜನಕ್ಕೆ ಆ ಮಗು ಕಾಣಿಸ್ತಿತ್ತು. ಎಲ್ಲ ನೋಡಿ ಆ ಮಗು ಏನು ಚೆನ್ನಾಗದೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ, ನೋಡಿ ನೋಡಿ ಏನು ಲವಲವಿಕೆ ಆಗದೆ ಅಂತಿದ್ರು. ಅವ್ರ ಕಣ್ಣಿಗೆ ಮಗು ಕಾಣ್ತಿತ್ತೆ ಹೊರ್ತು ಮಗು ಹೊತ್ತಿರೋ ಅಪ್ಪ ಕಾಣ್ತಿರ್ಲಿಲ್ಲ. ಹಂಗೆ ಈ ಪ್ರಪಂಚದಲ್ಲಿ ನಾವು ಕಾಣಿಸ್ತೇವೆ. ದೊಡ್ಡ ಆಫೀಸರು ಅಂತಾರೆ, ಕೋಟ್ಯಾಧಿಪತಿಗಳು ಅಂತಾರೆ, ಅವ್ರು ಭಾಳ ತಿಳಿದವರು ಅಂತಾರೆ. ಆದರೆ ಈ ತಿಳುವಳಿಕೆ ಇರುವಂಥ, ಅಧಿಕಾರ ಉಳ್ಳಂಥ, ಹಣವುಳ್ಳಂಥ ವ್ಯಕ್ತಿ ಹಿಂದೆ ತಂದೇನುವಂಥ ದೊಡ್ಡದೊಂದು ಶಕ್ತಿ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಯಾಕೆಂದ್ರೆ ಅವ್ವ ಹತ್ತದ್ದು ನಮ್ಮ ಕಣ್ಣು ಮುಂದೆ ನೋಡ್ತೀವಿ, ತಾಯಿ ಹತ್ತದ್ದು. ಅಪ್ಪ ಹತ್ತದ್ದು ಗೊತ್ತಿಲ್ಲ, ಅಪ್ಪ ಸಂಸಾರಕ್ಕಾಗಿ ಸತ್ತದ್ದು ಗೊತ್ತಾಗೋದಿಲ್ಲ. ಯಾಕೆ ಅಂದ್ರೆ ಮಕ್ಳಿಗೆ ಅನ್ನಿಲ್ಲ ಅಂತ ತಾಯಿ ಹೇಳ್ತಾಳೆ. ಜನ ಅಂತಾರೆ, ಅಯ್ಯೋ ಅಯ್ಯೋ ನೋಡಪ್ಪ, ತಾಯಿಗೆ ಮಕ್ಕಳು ಅಂದ್ರೆ ಏನು ಪ್ರೀತಿ ಅಂತ. ಅದೇ ತಂದೆ ನನ್ನ ಹೆಂಡತಿ ಮಕ್ಳಿಗೆ ಅನ್ನಿಲ್ವಲ್ಲ ಅಂತ ಎಲ್ಲೋ ಕೂತ್ಕೊಂಡು ಹೇಳ್ತಾನೆ. ಜನ ಮುಂದೆ ಹೇಳೋಂಗಿಲ್ಲ, ಯಾಕೆಂದ್ರೆ ಗಂಡಸು ಹೇಳೋಂಗಿಲ್ಲ, ಅಡ್ಕಂತ ಜಗತ್ತು. ಅದಕ್ಕೆ ಅಗಾಧವಾದ ನೋವುಗಳನ್ನ ಎದೆಯೊಳಗೆ ಇಟ್ಕೊಂಡು ತನ್ನಿಡೀ ಕುಟುಂಬವನ್ನ ತಲೆ ಮೇಲೆ ಹೊತ್ಕೊಂಡು ಸದಾ ಕಾಲ ಕುಟುಂಬಕ್ಕಾಗಿ ಚಿಂತೆ ಮಾಡ್ತಾ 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 ಚಿಂತೆಯನ್ನು ಚಿತೆ ಒಳಗೆ ಬೆಂದು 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 ಕಡೆಗೆ ಏನೂ ಅಲ್ಲ ಅನ್ಸ್ಕೊಂಡು ಸತ್ತೋಗೋ ಜೀವ ತಂದೆ ಜೀವ. ಈ ಜಗತ್ತಲ್ಲಿ ಯಾರಾದ್ರೂ ನಾವು ಹೋದ್ರೆ ಏನಂತೀವಿ? ದೇವರೇ ನನಗೆ ಆಯುಷ್ ಕೊಡು, ಆರೋಗ್ಯ ಕೊಡು ಅಂತೀವಿ. ಒಬ್ಬ ತಾಯಿ ಹೋಗಿ ಹೇಳ್ತಾಳೆ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ. ಅದೇ ಒಬ್ಬ ತಂದೆ ದೇವಸ್ಥಾನಕ್ಕೆ ಹೋಗಿ ಚೆನ್ನಕೇಶವನ್ನ ಏನಂತ ಕೇಳ್ತಾನೆ ಗೊತ್ತಾ? ನನ್ನ ಮಕ್ಕಳು ದೊಡ್ಡರಾಗಂಟರು ನಂಗೆ ಆಯುಷ್ ಕೊಟ್ಬಿಡಪ್ಪ ಸಾಕು, ಆಮೇಲೆ ಹೆಂಗೋ ಸಾತೋದ್ರು ಆಯ್ತದೆ, ಹೆಂಗೋ ಬದುಕತ್ತಾರ ಅವರು. ಪುಟ್ಟ ಮಕ್ಕಳ ಅನಾಥ ಮಾಡ್ಬಿಟ್ಟು ಹೋಗಂಗಿಲ್ಲ ನಾನು, ಚಿಕ್ಕ ಮಕ್ಕಳ ಅನಾಥ ಮಾಡಿ ಹೋಗಂಗಿಲ್ಲ ನಾನು. ಅದಕ್ಕೆ ದೇವರೇ ನನ್ನ ಮಕ್ಕಳು ಒಂಚೂರು ಎದುದೇ ಬೆಳಿಗಂಟಾರು ನನ್ನ ಬದುಕಕ್ಕೆ ಬಿಟ್ಬಿಡು ತಂದೆ, ಆಮೇಲೆ ಹೆಂಗೋ ಸತ್ರು ಆಯ್ತದೆ ಅಂತ. ಅದಕ್ಕೆ ಪಿತೃದೇವರು ತಂದೆ ಈ ಮನೆಗಾಗಿ, ಈ ಕುಟುಂಬಕ್ಕಾಗಿ, ತನ್ನ ಮಕ್ಕಳಿಗಾಗಿ ಸದಾ ಕಾಲ ಮಣ್ಣಿನ ಮಗನಾಗಿ, ರೈತಾಪಿ ವರ್ಗದವರಾಗಿ, ಅನ್ನದಾತರಾಗಿ ದುಡಿತಿದ್ದ ರಾಮಯ್ಯ, ನಮ್ಮ ಪಡುಗೆರೆ ರಾಮಯ್ಯನವರು ಇಂದಿಗೆ 11 ದಿವಸದ ಹಿಂದೆ ವಿಧಿವಶರಾಗಿ ಭಗವಂತನ ಪದತಲ ತಲುಪಿದ್ದಾರೆ. ಇವತ್ತವರಿಗೆ ವೈಕುಂಠ ಸಮಾರಾಧನೆ, ಶ್ರೀ ರಂಗನಾಥ ಸ್ವಾಮಿಯ ಪಾದವನ್ನು ಅವರು ಸೇರ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಅವರಿಗೆ ಸಂಗೀತ ಮನ್ನವನ್ನು ಸಲ್ಲಿಸ್ತಾ ಇದ್ದೇವೆ. ಸದ್ಗತಿ ಅವ್ರಿಗಾಗಲಿ. ಅಪ್ಪನಿಗೆ ನಂಬಿಕೆ, ಅಪ್ಪ ಅನ್ನೋ ನಂಬಿಕೆಯನ್ನ ನಾವು ಯಾವತ್ತೂ ಉಳಿಸ್ಕೊಳ್ಬೇಕು. ಅಪ್ಪನಿಗೆ ಅಮ್ಮನಿಗೊಂದು ನಂಬಿಕೆ ಇರ್ತದೆ, ಏನಂತ? ನಾವು ಮಕ್ಕಳ ಚೆನ್ನಾಗಿ ಸಾಕ್ಬಿಟ್ರೆ ಮುಂದಕ್ಕೆ ನಮ್ಮನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ ಅಂತ. ರೆಕ್ಕೆ ಬಲ್ತ ಮೇಲೆ ಅಕ್ಕಿ ಯಾರೋದಂಗೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ, ತಾಯಿ ತಂದೆ ಗೌರವ ಕೊಡದೆ ಹೋದ್ರೆ ನಾನು ಬದುಕ್ತೀನಿ ಅಂತೆಲ್ಲ ಏನು ಬದುಕೋದು? ಬಹಳ ಕಷ್ಟ ಇದೆ. ಹಣೆ ಬರ್ದಂಗೆ ಬದುಕ್ತಾವ್ ನಾವೆಲ್ಲ. 242 ಜನ ಹೋಯ್ತಾ ಇದ್ರು ವಿಮಾನದಲ್ಲಿ. ಎಷ್ಟು ಕನ್ಸೊತ್ತು ಹೋಯ್ತಿದ್ರು, ಎಷ್ಟು ಆಸೆ ಹೊತ್ತು ಹೋಗ್ತಿದ್ರು. ಮಗಳು ನೋಡೋಕೆ ಹೋಯ್ತಿದ್ದವ್ರು ಎಷ್ಟು ಜನ, ಗಂಡನ ನೋಡೋಕೆ ಹೋಗ್ತಿದ್ರು ಎಷ್ಟು ಜನ, ಪುಟ್ಟ ಮಕ್ಳು ಎಷ್ಟು ಜನ. ಒಂದು ಕ್ಷಣಕ್ಕೆ ಉರಿದು ಬೂದಿ ಆಗೋದು. ಅವರನ್ನು ವಿಮಾನ ಹತ್ತು ಬೂದಿ ಆದ್ರು. ತಂಪಾಡ್ತಾ ಊಟ ಮಾಡ್ತಾ ಕೂತಿದ್ ಮಕ್ಕಳು ಸತ್ತೋದು ಹಾಸ್ಟ್ಲಲ್ಲಿ. ಸಾವು ಅನ್ನೋದು ಮಾಡಿ ಮೇಲೆ ಇದ್ರು ಹುಡಿಕೊಂಡೆ ಬರ್ತದೆ ನಮ್ಮನ್ನ. ಅದಕ್ಕೆ ಸಾಯೋ ಮುನ್ನ ಈ ಜನ್ಮ ಸಾರ್ಥಕ ಆಗಬೇಕು. ಆ ತಂದೆಗೆ ನಮ್ಮನ್ನ ಸಲ್ಲಿಸೋಣ. ಸಂಸಾರದ ನೊಗವಾವತ್ತು ಬಿಡುವಿಲ್ಲದೆ ದುಡಿದ ಜೀವ
ಅಕ್ಕರೆಯ ಅಪ್ಪ ನಿನ್ನ ಹರಿಯದ ಮೂಡರು ನಾವು, ಹರಿಯದ ಮೂಡರು ನಾವು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ಅಪ್ಪನೆಂಬ ಅದ್ಭುತ ಜೀವ. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ಅಪ್ಪನೆಂಬ ಅದ್ಭುತ ಜೀವ. 10 ಜನ್ಮವೆತ್ತರೂ ನಿನ್ನ ಋಣವ ತೀರಿಸಲಾಗದು ಅಪ್ಪ, ತೀರಿಸಲಾಗದು ಅಪ್ಪ. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ನೆಮ್ಮದಿ ಇಲ್ಲದೆ ಬಿಟ್ಟೆ ಜೀವ. ಕುಂತಾರೆ ನಿಂತಾರೆ ಮನೆಯದ ಧ್ಯಾನ, ಎಲ್ಲಿ ಹೋದರೂ ನಿನ್ನ ಮಕ್ಕಳ ಜ್ಞಾನ. ರಾಮಯ್ಯ ರಾಮಯ್ಯ, ಕುಂತಾರು ನಿಂತಾರು ಮನೆಯದ ಜ್ಞಾನ, ಎಲ್ಲಿ ಹೋದರೂ ನಿನ್ನ ಮಕ್ಕಳ ಧ್ಯಾನ. ಮನೆಯ ಸುಖಕ್ಕಾಗಿ ನೆಮ್ಮದಿ ಬಲಿ ಕೊಟ್ಟು, ಮನೆಯ ಸುಖಕ್ಕಾಗಿ ನೆಮ್ಮದಿ ಬಲಿ ಕೊಟ್ಟು ಬಾಳಿದೆ ಜೀವ ನೀನು. ರಾಮಯ್ಯ ಬಾಳಿದೆ ಜೀವ ನೀನು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ನನ್ನ ಪಡುವಗೆರೆಯ ರಾಮಯ್ಯನವ್ವ. ಹಗಲಿರುಳು ದುಡಿದು ನಮ್ಮ ಹೊಟ್ಟೆಯ ತುಂಬಿಸಿದ ಅಪ್ಪ ನೀನು. ಹಗಲಿರುಳು ದುಡಿದು ನಮ್ಮ ಹೊಟ್ಟೆಯ ತುಂಬಿಸಿದ ಜೀವ ನೀನು. ನೀವುಂಡೆಯೋ ಹಸಿದಿದ್ದೆಯೋ ತಿಳಿಯಾದ ಮೂಡರು ನಾವು, ಅಪ್ಪ ತಿಳಿಯಾದ ಮೂಡರು ನಾವು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, 10 ಜನ್ಮವೆತ್ತರೂ ನಿನ್ನ ಋಣವ ತೀರಿಸಲಾಗದು ಅಪ್ಪ, ನಾವು ತೀರಿಸಲಾಗದು ಅಪ್ಪ.
ಬರುವುದೇ ಚಪ್ಪರ ಹಬ್ಬದ ಸಂತೋಷ ಸಾಲದ ಸೂಲವು ನಿನಗಲ್ಲೋ ನಿನಗಿಲ್ಲದ ನೆಮ್ಮದಿಯ ಮನೆಗಿದ್ದ ದೇವರು ನೀನು ನಿನಗಿಲ್ಲದ ಸಂತೋಷವ ನಮಗಿದ್ದ ದೇವರು ನೀನು ನಮಗಿದ್ದ ದೇವರು ನೀನು ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ